ಸೊ ಆಕ್ಸಿಜನ್ ಲೆವೆಲ್ಲು ನಮ್ಮ ಬ್ರೈನ್ಗೆ ಹೋಗ್ಬೋದು, ಕಡಿಮೆ ಆಗ್ಬೋದು. ಆದ್ದರಿಂದ ಮೇಡಮ್ ಹೇಳಿದ್ದಂಗೆ ಡೇ ಟೈಮ್ ಡ್ರೌಸಿನೆಸ್ ಅಂತ ಬರುತ್ತೆ ಅವ್ರಿಗೆ. ಸೊ ನಾನು ಒಂದೇ ಕ್ವಶನ್ ಕೇಳಿದೆ ಡಯಾಗ್ನೋಸಿಸ್ಗೆ, ರಾತ್ರಿ ಗೊರಕೆ ಹೊಡಿತೀರಾ ಅಂತ, ಗೊತ್ತಾಯ್ತಲ್ಲಮ್ಮ. ಅದನ್ನು ಇಂಗ್ಲೀಷಲ್ಲಿ ಅವ್ರ ಮೆಡಿಕಲ್ ಟರ್ಮ್ಸಲ್ಲಿ ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ ಅಂತ ಹೇಳ್ತೀವಿ. ಸೊ ಗೊರಕೆ ಹೊಡೆದಾಗ ಏನಾಗುತ್ತೆ, ವೈ ಡು ಯು ಸ್ನೋ, ಯಾತಕ್ಕೆ ಗೊರಕೆ ಹೊಡಿತೀವಿ? ಈ ಸ್ವಲ್ಪ ಬೊಜ್ತನ ಇರೋರು ಅಥವಾ ಈ ಕತ್ತಲ್ಲಿ ಸ್ವಲ್ಪ ಸಾಫ್ಟ್ ಟಿಶ್ಯೂ ಇರುತ್ತಲ್ಲ, ಅದು ಹಿಂಗೆ ಹೋಗಿ ಬಿದ್ದುಬಿಡುತ್ತೆ ನಾವು ನಿದ್ದೆ ಮಾಡಿದಾಗ. ಟೋನ್ ಎಲ್ಲ ಕಡಿಮೆ ಆಗಿರುತ್ತಲ್ಲಮ್ಮ ಕತ್ತಂದು, ಆಲ್ ದ ಮಸಲ್ಸ್ ಆರ್ ರಿಲ್ಯಾಕ್ಸ್ಡ್ ವೆನ್ ವಿ ಸ್ಲೀಪ್. ಸೊ ಅದು ಸ್ವಲ್ಪ ಹಿಂಗೆ ಬಿದ್ದಾಗ ನಾಯ್ಸ್ ಬರುತ್ತೆ, ಗುರ್ರ್ ಅಂತ. ಸೊ ಅದು ಪೂರ್ತಿ ಮುಚ್ಚಿಬಿಟ್ರೆ ಮುಕ್ಕಾಲ್ವಾಸಿ ಅದು ಬ್ರೈನ್ಗೆ ಹೋಗೋ ಆಕ್ಸಿಜನ್ ಕಡಿಮೆ ಆಗಿಬಿಟ್ಟು ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಾಗಿಬಿಟ್ಟು ಪುವರ್ ಕ್ವಾಲಿಟಿ ಸ್ಲೀಪ್ ಸಿಗಿರುತ್ತೆ. ಸೊ ಹೋಲ್ ಡೇ ದಟ್ ಪರ್ಸನ್ ಈಸ್ ವೆರಿ ವೀಕ್. ಬೆಳಗ್ಗೆ ಎದ್ದಾಗ ಅವ್ರಿಗೆ ಹೆಡ್ಡೇಕ್ ಇರ್ಬೋದು ಕೆಲವರಿಗೆ. ಆ್ಯಂಡ್ ಇದೇ ಥರ ಡೇ ಟೈಮಲ್ಲಿ ತುಂಬ ನಿದ್ದೆ ಬರುತ್ತೆ ಅವ್ರಿಗೆ, ಸುಮ್ಮನೆ ತೂಕಡಿಸ್ತಾ ಇರ್ತಾರೆ. ಸೊ ಸಿಂಪಲ್ ಕ್ವಶನ್